ಈ ವಿಡಿಯೋನ ಯಾರು 1 ಲಕ್ಷ ಲೈಕ್ 1 ಲಕ್ಷ ಕಮೆಂಟ್ ಬರುತ್ತೋ ಅವ್ರಿಗೆ ಒಂದು ಫ್ರೀ ಆಗಿ ಅಬ್ಸಲ್ಯೂಟ್ಲಿ ಒಂದು ಫ್ರೀ ಆಗಿ ಈ ಮೊಬೈಲ್ ಒಂದು ಫ್ರೀ ಆಗಿ ಕೊಡ್ತಿದ್ದಾರೆ. ಈ ಮೆಟಲ್ ಬಾಡಿ T800 Ultra ಮಾರ್ಕೆಟ್ ಅಲ್ಲಿ ನೋಡ್ರೆ ನಿಮ್ಗೆ ಇಲ್ಲೇ ಸಿಕ್ಕಲ್ಲ, ಇದು ಜಸ್ಟ್ 360 ರೂಪೀಸ್ ಗೆ ಕೊಡ್ತೀವಿ. ಇಲ್ಲಿ ಬಂದ ಮೇಲೆ ನಾನು ಬೇರೆ ಕಡೆ ಹೋಗಕ್ ಇಷ್ಟನೇ ಇಲ್ಲ, ಯಾಕಂದ್ರೆ ಇಲ್ಲಿ ಐಟಮ್ ಮೋಸ ಒಂಚೂರು ಆಗಲ್ಲ. ಆಂಡ್ರಾಯ್ಡ್ ಅಲ್ಲಿ 2800 ಇಂದಾನೆ ಸ್ಟಾರ್ಟ್ ಆಗುತ್ತೆ. ಇಲ್ಲ, ಒಂದು 1500 1600 ಇಂದ ಸ್ಟಾರ್ಟ್ ಆಗ್ಬಿಡುತ್ತೆ. ಹೋಲ್ಸೇಲ್ ಅಲ್ಲಿ ತಗೊಂಡ್ರೆ 245 245 ರೂಪಾಯಿ ಪ್ಲಸ್ ವಿತ್ ನಾಯ್ಸ್ ಕ್ಯಾನ್ಸಲೇಷನ್ಸ್ ಪ್ಲಸ್ LED ಡಿಸ್ಪ್ಲೇ ಇದೆ. ಅದರಲ್ಲಿ ಇಷ್ಟು ಪರ್ಸೆಂಟೇಜ್ ಚಾರ್ಜ್ ಇದೆಯಾ, ಇಷ್ಟು ಪರ್ಸೆಂಟೇಜ್ ಇಲ್ಲ ಅಂದ್ರೆ ಇದರಲ್ಲಿ ಎಲ್ಲ ತೋರಿಸಿ. ಬ್ಯಾಟ್ರಿ ಬ್ಯಾಕಪ್ two to three days ಬರುತ್ತೆ. ಇನ್ನೊಂದ್ಸಲ ಹೇಳ್ತೀನಿ, ಮಂಗಳವಾರ ನಮ್ದು ಎವ್ರಿ ವೀಕ್ ಮಂಗಳವಾರ ರಜಾ ಇರುತ್ತೆ. ಇನ್ಫಿನಿಕ್ಸ್ ನೋಡ್ತೇನೆ, ರೇಂಜ್ ಎಲ್ಲ ಬರುತ್ತೆ ನೋಡಿ. ನಾನು ಇಷ್ಟು ಪೀಸ್ ಓಪನ್ ಮಾಡಿದ್ದೆ, ಯಾವ್ದು ಪೀಸ್ ಡ್ಯಾಮೇಜು ಹಂಗೆಲ್ಲ. ಇವತ್ತೂ ಬಂದಿದ್ದಾರೆ, ಅವ್ರು ತಗೊಂಡಿದ್ದಾರೆ ಎಲ್ಲ ಚೆಕ್ ಮಾಡಿ ಅವ್ರು ಅಷ್ಟು ಪೀಸ್ ತಗೊಂಡಿದ್ದಾರೆ. ಅವ್ರದ್ದು ಬಿಲ್ ನೋಡಿ, ನಾನು ಸುಳ್ಳೆ ಯಾರಿಗೂ ಎಲ್ಲ ಬಿಲ್ ತೋರಿಸ್ಕೊಡ್ತೀನಿ. ಸರ್, ನಾನು ಅಲ್ಲಿ ತಗೊಂತಾ ಇದ್ದಿದ್ದು, ಅಲ್ಲಿ ಸ್ವಲ್ಪ ನನ್ಗೆ ಅದು ಪ್ರಾಬ್ಲಮ್ ಬರ್ತಾ ಇದೆ, ಇದು ಬರ್ತಾ ಇದೆ ಅಂದ್ರೆ ಈ ವಿಡಿಯೋನ ಸ್ಕೈಪ್ ಮಾಡೋದು ಬೇಡ, ಪೂರ್ತಿ ಕೇಳಿಸ್ಕೊಡಿ. ಪೂರ್ತಿ ವಿಡಿಯೋ ಅಲ್ಲಿ ಇನ್ಫಾರ್ಮೇಶನ್ ಇರುತ್ತೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಾವ್ ಎಲ್ಲಿದೀವಿ ಅಂದ್ರೆ JLM ಮೊಬೈಲ್ ಗ್ಯಾಲರಿ. ಸೊ ನಿಮ್ಗೆ ಗೊತ್ತಿರುತ್ತೆ, ಇದು ನಮ್ಮ ಬೆಂಗಳೂರು ಕೊಡಿಗೆಯಲ್ಲಿ HDFC ಬ್ಯಾಂಕ್ ಮೇಲ್ಗಡೆನೆ ಬರುತ್ತೆ. ಸೊ ಇದು ಆಕ್ಚುಲಿ ಬಂದ್ಬಿಟ್ಟು ಇಲ್ಲಿ ತುಂಬಾ ಸರಿ ಒಂದು ವಿಡಿಯೋ ಮಾಡಿರ್ತೀನಿ. ಹೋಲ್ಸೇಲ್ ರೀಟೈಲು ಮತ್ತೆ ಮೊಬೈಲ್ಸ್ ಎಲ್ಲ ಕೂಡ ಬೆಸ್ಟ್ ಪ್ರೈಸ್ ಅಲ್ಲಿ ಪ್ರೊವೈಡ್ ಮಾಡ್ತಾರೆ. ಇವತ್ತು ಕೂಡ ತುಂಬಾನೇ ಸ್ಟಾಕ್ಸ್ ಬಂದಿದೆ. ಇವ್ರು ಮೈನ್ಲಿ ಡೀಲ್ ಮಾಡೋದು ಏನು ಅಂದ್ರೆ ಫ್ಲಿಪ್ಕಾರ್ಟ್ ಸ್ಟಾಕ್ಸ್ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ನಿಮ್ಗೆ ಕಂಡೀಷನ್ ಕೂಡ ಇವತ್ತು ತೋರಿಸ್ತಾರೆ, ಎಲ್ಲಾನು ಓಪನ್ ಮಾಡಿ ತೋರಿಸಿ ಸರ್ ಅಂತ ಹೇಳಿದೆ. ಸೊ ಅವ್ರು ಕೂಡ ಓಪನ್ ಮಾಡಿ ತೋರಿಸ್ತಾರೆ. ಇಲ್ಲಿ ಬಂದ್ಬಿಟ್ಟು ಐಫೋನ್ಸ್ ಎಲ್ಲ ಬಂದ್ಬಿಟ್ಟು 3500 ಇಂದ ಸ್ಟಾರ್ಟ್ ಆಗ್ತಿದೆ. ಆಮೇಲೆ ಆಂಡ್ರಾಯ್ಡ್ ಮೊಬೈಲ್ಸ್ ಎಲ್ಲ ಆಲ್ಮೋಸ್ಟ್ 1800 ಆ ತರ ರೇಂಜ್ ಅಲ್ಲೇ ಸ್ಟಾರ್ಟ್ ಆಗ್ತಿದೆ. ಮತ್ತೆ ಇವತ್ತು ಏನಂದ್ರೆ ಸ್ಪೆಷಲ್ ಗಿವ್ ಅವೇ ಅಂತ ಒಂದು ಅನೌನ್ಸ್ ಕೂಡ ಮಾಡಿದ್ದಾರೆ. ಅದೇನಂದ್ರೆ ಈ ವಿಡಿಯೋನ ಯಾರು 1 ಲಕ್ಷ ಲೈಕ್ 1 ಲಕ್ಷ ಕಮೆಂಟ್ ಬರುತ್ತೋ ಅವ್ರಿಗೆ ಒಂದು ಫ್ರೀ ಆಗಿ ಅಬ್ಸಲ್ಯೂಟ್ಲಿ ಒಂದು ಫ್ರೀ ಆಗಿ ಈ ಮೊಬೈಲ್ ಒಂದು ಫ್ರೀ ಆಗಿ ಕೊಡ್ತಿದ್ದಾರೆ. ಸೊ 1+8 ಫ್ರೀ ಆಗಿ ಬರುತ್ತೆ. ಬಟ್ ಅದನ್ನ ಚೂಸ್ ಮಾಡೋದು ಏನು ಅಂದ್ರೆ ಯಾರಂತ ಪರ್ಟಿಕ್ಯುಲರ್ ಆಗಿ ಒಬ್ರಿಗೆ ಚೂಸ್ ಮಾಡ್ತೀವಿ, ಆ ಒಬ್ರಿಗೆ ಸಿಗುತ್ತೆ 1+8. ಬಟ್ 1 ಲ್ಯಾಕ್ ಲೈಕ್ಸ್ 1 ಲ್ಯಾಕ್ ಕಮೆಂಟ್ಸ್ ಬರಬೇಕು. ಸೊ ಇವತ್ತು ನೋಡ್ಬೋದು ಐಫೋನ್ಸ್ ಎಲ್ಲ ಸಿಕ್ಕಾಪಟ್ಟೆ ಸ್ಟಾಕ್ಸ್ ಇದೆ. ನೋಡ್ಬೋದು ಐಫೋನ್ 11, ಐಫೋನ್ 13, ಐಫೋನ್ 14 ಆ ತರ ಸಿಕ್ಕಾಪಟ್ಟೆ ಸ್ಟಾಕ್ಸ್ ಇದೆ. 1+ ಅಲ್ಲಿ ಕೂಡ ಸ್ಟಾಕ್ಸ್ ಇದೆ, ಸ್ಯಾಮ್ಸಂಗ್ ಅಲ್ಲಿ ಕೂಡ ಇದೆ. ಸೊ ಇಲ್ಲೆಲ್ಲ ನೋಡ್ಬೋದು ಈ ತರ ಎಲ್ಲ ನಿಮ್ಗೆ ಸ್ಟಾಕ್ಸ್ ಬರುತ್ತೆ. ಅದನ್ನು A1 ಕ್ವಾಲಿಟಿ ಅಂತ ಕೂಡ ಹೇಳ್ಬೋದು, ವಿತ್ ಚೆಕಿಂಗ್ ವಾರಂಟಿ ಕೂಡ ಇರುತ್ತೆ. ಸೊ ಇವತ್ತು ಬಂದ್ಬಿಟ್ಟು ಫುಲ್ ಡೀಟೇಲ್ಸ್ ಎಲ್ಲ ನೋಡೋಣ, ತಿಳ್ಕೊಳ್ಳೋಣ ಮೊಬೈಲ್ ಬಗ್ಗೆ ಬನ್ನಿ. ಓಕೆ ಸರ್, ಇವತ್ತು ಕೂಡ ಒಂದು ಸೂಪರ್ ಆಗಿರೋ ಒಂದು ಸ್ಟಾಕ್ಸ್ ಕೂಡ ತಂದಿದ್ದೀರಾ. ಸೊ ಇವತ್ತು ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲ್ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀರಾ? ಕಂಪ್ಲೀಟ್ಲಿ ಹೋಲ್ಸೇಲ್. ಇವತ್ತು ಕಂಪ್ಲೀಟ್ಲಿ ಹೋಲ್ಸೇಲ್ ಹೆಂಗಿದ್ರೆ, ಲಾಸ್ಟ್ ಟೈಮು ನಾನು ಹೋಲ್ಸೇಲ್ ಅಲ್ಲಿ ವಿಡಿಯೋ ಮಾಡ್ತಿದ್ದೆ, ರಿಟೇಲ್ ಅಲ್ಲಿ ಮಾಡಿದ್ದೆ. ರಿಟೇಲ್ ಆಲ್ರೆಡಿ ನಡೀತಾ ಇದೆ, ಬಟ್ ಹೋಲ್ಸೇಲ್ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಕಸ್ಟಮರ್ ಗೆ ತುಂಬಾ ಡೌಟ್ ಇದೆ. ಡೌಟ್ ಅಂದ್ರೆ ಸರ್, P2P ಹಿಂಗ್ ಇದೆ, ಕ್ಯಾಟಗರಿ P2 ಹಿಂಗ್ ಬರುತ್ತೆ, P3 ಹಿಂಗ್ ಬರುತ್ತೆ, P4 ಹಿಂಗ್ ಬರುತ್ತೆ, ತುಂಬಾ ಕಸ್ಟಮರ್ ಗೆ ಡೌಟ್ ಇದೆ. ಸೊ ಇದೇ ಡೌಟ್ ಕ್ಲಿಯರ್ ಮಾಡಕ್ಕೆ ಒಂದು ವಿಡಿಯೋ ಮಾಡಿ ಶೂಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಕಸ್ಟಮರ್ ಗೆ ನಾನು ಕ್ಲಿಯರ್ ಫಿಕ್ಸ್ ಕೊಡ್ತೀನಿ. ಅಂದ್ರೆ P2P ಅಲ್ಲಿ ಏನ್ ನಡೆಯುತ್ತೆ, ಲೈಕ್ ಸೇಮ್ ಅಮೆಜಾನ್ ತರ ಬರುತ್ತೆ, ಅಮೆಜಾನ್ ಬರುತ್ತೆ P2P, ಇದೇ ತರ ಫ್ಲಿಪ್ಕಾರ್ಟ್ P2P ಇರುತ್ತೆ. ಬಟ್ ಫ್ಲಿಪ್ಕಾರ್ಟ್ ಗೆ ಅಮೆಜಾನ್ ಗೆ ಏನ್ ವ್ಯತ್ಯಾಸ ಇದೆ ಅದು ಈ ವಿಡಿಯೋ ಅಲ್ಲಿ ಕ್ಲಿಯರ್ ಕೊಡ್ತೀನಿ. ಓಕೆ ಓಕೆ, ಸೂಪರ್ ಸರ್. ಸೊ ನೋಡಬಹುದು ಬಾಕ್ಸ್ ಕೂಡ ಓಪನ್ ಮಾಡ್ತೀರಿ, ಇದು ಎಲ್ಲಿಂದ ಬಂದಿರತ್ತೆ ಸರ್? ಫ್ಲಿಪ್ಕಾರ್ಟ್ ಇಂದ ಡೈರೆಕ್ಟ್ ಫ್ಲಿಪ್ಕಾರ್ಟ್ ಇಂದ ಬರುತ್ತೆ. ಫ್ಲಿಪ್ಕಾರ್ಟ್ ಪೂರ್ತಿ ನಾನು ಮಾಡೋದು ಅಮೆಜಾನ್ ಇಲ್ಲ, ನಮ್ಮತ್ರ ಎಲ್ಲ ಫ್ಲಿಪ್ಕಾರ್ಟ್ ಸ್ಟಾಕ್ ಇರುತ್ತೆ. ಸೊ ಫ್ಲಿಪ್ಕಾರ್ಟ್ ಅಲ್ಲಿ ಆಕ್ಚುಲಿ ಆಲ್ ಓವರ್ ಇಂಡಿಯಾ ಅಲ್ಲಿ ಜಾಸ್ತಿ ಮ್ಯಾಕ್ಸಿಮಮ್ 99% ಫ್ಲಿಪ್ಕಾರ್ಟ್ ಸ್ಟಾಕ್ ಹೋಗುತ್ತೆ. ಫ್ಲಿಪ್ಕಾರ್ಟ್ ಜಾಸ್ತಿ ರೇಟ್ ಬರುತ್ತೆ, ಗುಡ್ ಕಂಡೀಷನ್ ಫ್ಲಿಪ್ಕಾರ್ಟ್ ಬರುತ್ತೆ. ಸೊ ಇದೇ ತರ ನಾನು ಫ್ಲಿಪ್ಕಾರ್ಟ್ ಮಾಡ್ತಾ ಇದ್ದೀನಿ. ಯಾವ ತರ ಸ್ಟಾಕ್ ಬರುತ್ತೆ, ಯಾವ ತರ ಇರುತ್ತೆ, ಏನೇನ್ ಡಿಸ್ಕೌಂಟ್ ಸಿಗತ್ತೆ, ಯಾವ ಕ್ಯಾಟಗರಿ ಸಿಗತ್ತೆ, ಯಾವ್ದು ಮಾಡೆಲ್ ಸಿಗತ್ತೆ, ಇದು ಪ್ರತಿ ಎಲ್ಲ ನಾನು ತಿಳ್ಕೊಳ್ತೀನಿ. ಇದು ಈ ತರ ಬಾಕ್ಸ್ ಬರುತ್ತೆ ನೋಡಿ, ಇದರಲ್ಲಿ ಸೀಲ್ ಪ್ಯಾಕ್ ಇರುತ್ತೆ. ಇದರಲ್ಲಿ 59 ಕ್ವಾಂಟಿಟಿ ಇದೆ, ಇದು ಹೊಸ VRP 1324529. ಸೊ ಇದು ಹೊಸ VRP ಪ್ಲಸ್ ಇಲ್ಲಿಂದ ಸೀಲ್ ಪ್ಯಾಕ್ ಇರುತ್ತೆ, ಎರಡ್ ಪಕ್ಕಲಿಂದ ಸೀಲ್ ಪ್ಯಾಕ್ ಇರುತ್ತೆ. ಕಸ್ಟಮರ್ ಗೆ ಸಪೋಸ್ ಇದೇ ತರ ಕಸ್ಟಮರ್ ಇರ್ತಾರೆ ಸರ್, ನಮ್ಗೆ ಬಾಕ್ಸ್ ಟು ಬಾಕ್ಸ್ ಬೇಕಂದ್ರೆ ಬಾಕ್ಸ್ ಟು ಬಾಕ್ಸ್ ಸಿಗತ್ತೆ, VRP ಟು VRP ಬೇಕಾ VRP ಟು VRP ಸಿಗತ್ತೆ. ಸಪೋಸ್ ಕಸ್ಟಮರ್ ಬೆತ್ತಾರೆ ಸರ್, ನಮ್ಗೆ ಈ ಬಾಕ್ಸ್ ಅಲ್ಲಿ ಜಾಸ್ತಿ ಪೀಸ್ ಓಡ್ಸಲ್ಲ ಸರ್, ಇದು 59 ಕ್ವಾಂಟಿಟಿ ಇದೆ, ಇದರಲ್ಲಿ ಒಂದು 40 ಪೀಸ್ ನಾನು ತಗೊಂತೀನಿ ಅಂದ್ರೆ ಹಂಗೆ ಬೇಕಂದ್ರೆ ಅವ್ರು ಕಸ್ಟಮರ್ ಮಾಡ್ಬೋದು. ಸೊ ಯಾವ ತರ ಸ್ಟಾಕ್ ಬರುತ್ತೆ, ಯಾವ ಕಂಡೀಷನ್ ಬರುತ್ತೆ, ಅದು ಎಲ್ಲ ನಾವು ಓಪನ್ ಮಾಡಿಬಿಟ್ಟು ಒಂದ್ಸಲ ತೋರಿಸ್ಕೊಡ್ತೀನಿ. ಯಾಕಂದ್ರೆ ಕಸ್ಟಮರ್ ಗೆ ಗೊತ್ತಾಗ್ಬೇಕು ಯಾವ ತರ ಕ್ಯಾಟಗರಿ ಬರುತ್ತೆ, ಯಾವ ತರ ಸ್ಟಾಕ್ ಬರುತ್ತೆ. ಎಲ್ಲ ಕಸ್ಟಮರ್ ಸರ್, ಅದು ನಾನು ಅಲ್ಲಿ ನನ್ನ ಹೆಸರು ಇಲ್ಲಲ್ಲ, ಯಾಕಂದ್ರೆ ಹೆಸರು ಇಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡುತ್ತೆ ಸರ್. ನಾನು ಅಲ್ಲಿ ತಗೊಂತಾ ಇದ್ದಿದ್ದು ಅಲ್ಲಿ ಸ್ವಲ್ಪ ನನ್ಗೆ ಅದು ಪ್ರಾಬ್ಲಮ್ ಬರ್ತಾ ಇದೆ, ಇದು ಬರ್ತಾ ಇದೆ ಅಂದ್ರೆ ಸೊ ಅದೇ ಬಗ್ಗೆ ನಾನು ತಿಳ್ಕೊಳ್ತೀನಿ ನೋಡಿ. ಇದು ಎಲ್ಲ ಫೋನ್ ಇದೇ ತರ ಬರುತ್ತೆ, ಬಾಕ್ಸ್ ಪೀಸ್ ಬರುತ್ತೆ, ಲೂಸ್ ಅಲ್ಲೇ ಬರುತ್ತೆ. ಸೊ ನಾನೆಲ್ಲ ಒಂದ್ ಪೀಸ್ ದು ಈಗ ಫುಲ್ ವಿಡಿಯೋ ಮಾಡ್ತೀನಿ, ಎಲ್ಲ ಕಂಡೀಷನ್ ತೋರಿಸ್ಕೊಡ್ತೀನಿ. ಯಾಕಂದ್ರೆ P2P ಮಾಡೋ ಟೈಮ್ ಕಸ್ಟಮರ್ ಗೆ ಒಂದ್ ಡೌಟ್ ಇರತ್ತೆ, ಏನೇನ್ ಪ್ರಾಬ್ಲಮ್ ಬರುತ್ತೆ, ಡಿಸ್ಪ್ಲೇ ಏನ್ ಬರುತ್ತೆ,
ಡಿಸ್ಪ್ಲೇ ಅಲ್ಲಿ ಇಶ್ಯೂ ಏನ್ ಬರುತ್ತೆ, ಮದರ್ ಬೋರ್ಡ್ ಅಲ್ಲಿ ಏನ್ ಇಶ್ಯೂ ಬರುತ್ತೆ, ಎಲ್ಲಾ ಕ್ಲಿಯರೆನ್ಸ್ ಕೊಡ್ತೀನಿ ಇವತ್ತು. ಸೊ ಇದರ ಬಗ್ಗೆ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದೇ ತರ ಇದು 1+8 ಇದೆ, ಫುಲ್ ಬಾಕ್ಸ್ ಪೀಸ್ ಇದೆ. ಇದು ಕಂಪ್ಲೀಟ್ಲಿ ಬಾಕ್ಸ್ ಬರುತ್ತೆ. ಈಗ ನೋಡಿ ಇದು 8GB 128GB, ಯಾವ ತರ ಕಂಡೀಷನ್ ಬರುತ್ತೆ. ನಾನು ಒಂದೊಂದು ಪೀಸ್ ಎಲ್ಲದಕ್ಕೂ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ, ಯಾಕಂದ್ರೆ ಕಸ್ಟಮರ್ ಗೆ ಪಿ ಟು ಪಿ ಅಲ್ಲಿ ಏನ್ ಸ್ಟಾಕ್ ಸಿಗುತ್ತೆ ಕ್ಯಾಟಗರಿ ಅಂದ್ರೆ ಗೊತ್ತಾಗ್ಬಿಡತ್ತೆ. ಬ್ರ್ಯಾಂಡ್ ನ್ಯೂ ತರ ಬರುತ್ತೆ. ಪ್ಲಸ್ ಇದರಲ್ಲಿ ನೋಡಿ ಕೇಬಲ್ ಚಾರ್ಜರ್ ಇದರಲ್ಲಿ ಬರಲ್ಲ, ಯಾಕಂದ್ರೆ ಕ್ಯಾಟಗರಿ ಇರುತ್ತೆ. ಪಿ ಒನ್ ಕ್ಯಾಟಗರಿ ಅಂದ್ರೆ ಕೇಬಲ್ ಚಾರ್ಜರು ಅಡಾಪ್ಟರ್ ಎಲ್ಲ ಜೊತೆ ಬರುತ್ತೆ. ಸಪೋಸ್ ಪಿ ಟು ಇದೆ ಅಂದ್ರೆ ಬಂದ್ರೆ ಕೇಬಲ್ ಅಡಾಪ್ಟರ್ ಬರುತ್ತೆ, ಇಲ್ಲ ಅಂದ್ರೆ ಬಾಕ್ಸ್ ಬರುತ್ತೆ, ಇಲ್ಲ ಅಂದ್ರೆ ಬಾಕ್ಸ್ ಅನ್ನು ಬರಲ್ಲ. ಬಟ್ ಪಿ ಒನ್ ಕ್ಯಾಟಗರಿ ಅಲ್ಲಿ ಕಂಪಲ್ಸರಿ ಬಾಕ್ಸ್ ಚಾರ್ಜರ್ ಕೇಬಲ್ ಕಂಪಲ್ಸರಿ ಬರುತ್ತೆ. ನೋಡಿ ಡಿಸ್ಪ್ಲೇ ಒರಿಜಿನಲ್ ಇದೆ, ಫುಲ್ ಕಂಡೀಷನ್ ಇದೆ, ಕೌ ಡಿಸ್ಪ್ಲೇ ಇದೆ. ಸೊ ಇದ್ರ ಮೋಸ್ಟ್ಲಿ ವ್ಯಾಲ್ಯೂ ಒಂದು 20,000 ಮೋಸ್ಟ್ಲಿ ಇರುತ್ತೆ. 20,000 ಮೋಸ್ಟ್ಲಿ ಇದರ ವ್ಯಾಲ್ಯೂ ಇರುತ್ತೆ. ಇದೇ ತರ ನೋಡಿ ಇದು ಐಫೋನ್ 13 ಇದೆ. ಓಕೆ, ಸೊ ಐಫೋನ್ 13 ಐಫೋನ್ ಓಪನ್ ಮಾಡ್ತಿದ್ರೆ ನೋಡ್ತಿರ್ಬೋದು ಯಾವ ತರ ಇರುತ್ತೆ ನೋಡೋಣ. ಓಕೆ, 13 ಮಿನಿ ಆಲ್ಮೋಸ್ಟ್ ಇದು. ಸೂಪರ್, 13 ಮಿನಿ ಕಂಡೀಷನ್ ನೋಡಿ. ಓಕೆ ಸೂಪರ್. ಇದೇ ತರ ಐಫೋನ್ ಇದು ಇದೆ ನೋಡಿ, ಇನ್ನೊಂದು ನೋಡಿ. ಐಫೋನ್ 12 ಇದೆ, 64GB ಇದೆ, ಅದೊಂದು ಕಂಡೀಷನ್ ತೋರಿಸ್ತೀನಿ ಯಾವ ತರ ಬರುತ್ತೆ ಕಂಡೀಷನ್. ಯಾರು ಈ ತರ ಎಲ್ಲ ತೋರಿಸಲ್ಲ ಸರ್, ಇಲ್ಲ ಸರ್. ಪಿ ಟು ಪಿ ಅಲ್ಲಿ ನಾನು ತುಂಬಾ ನೋಡಿದ್ದೆ ವಿಡಿಯೋ ಅಲ್ಲಿ, ನಾನು ತುಂಬಾ ನಾನೇ ನೋಡ್ತಾ ಇದ್ದೀನಿ ಇಲ್ಲಿ ಇದನ್ ಸರಿ ಔಟ್ ಆಫ್ ಇದನ್ ಸರಿ ಏನಿದೆ ಅಂತ ವಿಡಿಯೋ ಅಲ್ಲಿ ಸರ್. ಪಿ ಟು ಪಿ ಅಂದ್ರೆ ಪ್ಯಾಕೆಟ್ ಟು ಪ್ಯಾಕೆಟ್ ತೋರಿಸ್ತಾರೆ, ಅದು ಹೊರಗಡೆ ಏನ್ ಕಂಡೀಷನ್ ಬರುತ್ತೆ, ಇಷ್ಟೊಕ್ ಯಾವ ತರ ಕಂಡೀಷನ್ ಬರುತ್ತೆ ಅದು ಯಾರು ತೋರಿಸಲ್ಲ. ಸೊ ಇದು ನೋಡಿ, ಇದು ಐಫೋನ್ 12 ಇದೆ. ಓಕೆ, ಕಂಡೀಷನ್ ನೋಡಿ, ಸೂಪರ್ ಇರುತ್ತೆ ಕಂಡೀಷನ್. ಪ್ಲಸ್ ಬಾಕ್ಸ್ ಜೊತೆ ಬರುತ್ತೆ. ಓಕೆ, ಇದು ಎಷ್ಟಾಗ್ಬೋದು ಸರ್? ಇದು ಸರ್ ಮೋಸ್ಟ್ಲಿ ಹೋಲ್ಸೇಲ್ ಅವ್ರಿಗೆ, ನಾನು ಆಕ್ಚುಲಿ ನಾನು ರಿಟೇಲ್ ಅಲ್ಲಿ ತುಂಬಾ ಇಶ್ಯೂ ಆಗ್ಬಿಡುತ್ತೆ, ಹೋಲ್ಸೇಲ್ ಅವ್ರಿಗೆ ತುಂಬಾ ಇಶ್ಯೂ ಆಗ್ಬಿಡುತ್ತೆ. ಸೊ ನಾನು ಎಲ್ಲರಿಗೂ ರೇಟ್ ಮೆನ್ಷನ್ ಮಾಡಲ್ಲ, ಜಸ್ಟ್ ಕ್ಯಾಟಗರಿ ಪ್ರೈಸ್ ಮಾತ್ರ ನಾನು ಹೇಳಲ್ಲ, ಜಸ್ಟ್ ಒಂದು ಕಂಡೀಷನ್ ತೋರಿಸ್ಕೊಡ್ತೀನಿ. ಇದು ರಿಟೇಲ್ ಅಲ್ಲಿ ನೋಡ್ರೆ ಕಸ್ಟಮರ್ ಗೆ 23,500 ಬರುತ್ತೆ ರಿಟೇಲ್ ಕಸ್ಟಮರ್. ಹೋಲ್ಸೇಲ್ ಅವ್ರಿಗೆ ಬೇರೆ ರೇಟ್, ಇನ್ನ ಕಮ್ಮಿ ಬರುತ್ತೆ. ರಿಟೇಲ್ ಗೆ 23,500 ಸಮಥಿಂಗ್ ಬರುತ್ತೆ ಐಫೋನ್ 12. ಆಮೇಲೆ ಇದೇ ತರ ನೋಡಿ, ಇದು ಐಫೋನ್ ಎಕ್ಸ್ಎಸ್, ಅದು ಐಫೋನ್ ಎಕ್ಸ್ ಇದೆ, 64GB ಇದೆ. ಓಕೆ, ಇದು ಒಂದು ಪ್ರೈಸ್ 25,000 ಇರುತ್ತೆ? ಇಲ್ಲ ಸರ್, ಇದು ಮೋಸ್ಟ್ಲಿ ಎಕ್ಸ್ಎಸ್ ಬರುತ್ತೆ ನೋಡಿ ಕಂಡೀಷನ್ ನೋಡಿ ಪ್ರೈಸ್. ನಾನು ನಮ್ದು ಚಾಲೆಂಜಿಂಗ್ ಪ್ರೈಸ್ ಲಾಸ್ಟ್ ಟೈಮ್ ಹೇಳಿದೆ, ಚಾಲೆಂಜಿಂಗ್ ಪ್ರೈಸ್ ಈ ಟೈಮ್ ನ ಹೇಳ್ತಾ ಇದ್ದೀನಿ. ಈ ಟೈಮ್ ಸ್ವಲ್ಪ ಫ್ಲಿಪ್ಕಾರ್ಟ್ ಇನ್ನು ರೇಟ್ ಕಡಿಮೆ ಆಗಿದೆ. ಸೊ ಈ ಟೈಮ್ ಚಾಲೆಂಜಿಂಗ್ ರೇಟ್ ಮೋಸ್ಟ್ಲಿ ಒಂದು 15,000 16,000 ಸಮಥಿಂಗ್ ಬರುತ್ತೆ. ಅದೊಂದು ರಿಟೇಲ್ ಪ್ರೈಸ್ ಹೇಳ್ತಾ ಇದ್ದೀನಿ ಸರ್, ಹೋಲ್ಸೇಲ್ ಪ್ರೈಸ್ ಇಲ್ಲ. ಇದೇ ತರ ಇದು ಸ್ಟಾಕ್ ಬರುತ್ತೆ ನೋಡಿ, ಇದು ಎಲ್ಲ ಲೂಸ್ ಅಲ್ಲಿ ಬರುತ್ತೆ. ಲೂಸ್ ಅಲ್ಲಿ ಬರುತ್ತೆ. ಯಾವ ತರ ಬರುತ್ತೆ? ಐಫೋನ್ ಅಂದ್ರೆ ಸಿಕ್ಕಾಪಟ್ಟೆ ಕಲೆಕ್ಷನ್ ತರಿಸ್ಬಿಟ್ಟು ಈ ರೈಸ್ ಇದು ಐಫೋನ್ ಫುಲ್ ಬರ್ತಿದೆ. ಇದು ಸ್ಯಾಮ್ಸಂಗ್ A50. ಓಕೆ, ಮೋಸ್ಟ್ಲಿ 1,500 ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ನೋಡಿ, ಒರಿಜಿನಲ್ ಡಿಸ್ಪ್ಲೇ ಸರಿ ಇದೆ. ಈಗ ಕಸ್ಟಮರ್ ನೋಡ್ತಾರೆ ಸರ್, ನಮಗೆ ಬರೀ ಅದು ಡಿಸ್ಪ್ಲೇ ತೋರಿಸೇ ಇಲ್ಲ, ಓನ್ ಇದೆಯಾ ಇಲ್ಲ. ಸರಿ ನೋಡಿ, ನಾನು ನಿಮ್ ಮುಂಚೆ ಓಪನ್ ಮಾಡ್ಬಿಟ್ಟು ಓನ್ ಮಾಡ್ಬಿಟ್ಟು ತೋರಿಸ್ತೀನಿ ನೋಡಿ. ಒರಿಜಿನಲ್ ಡಿಸ್ಪ್ಲೇ ಸರಿ ಓನೇ ಆಗ್ತಾ ಇದೆ, ಎಲ್ಲ ಕಂಡೀಷನ್ ಎಲ್ಲ ವರ್ಕಿಂಗ್ ಇರುತ್ತೆ. ಬಟ್ ಜಸ್ಟ್ ಪಿ ಟು ಪಿ ಇರುತ್ತೆ, ಪ್ಯಾಕೆಟ್ ಟು ಪ್ಯಾಕೆಟ್ ಇರುತ್ತೆ. ಕಸ್ಟಮರ್ ಗೆ ನಾನು ಇಲ್ಲಿ ಓಪನ್ ಮಾಡ್ಬಿಟ್ಟು ಪ್ಯಾಕೆಟ್ ಓಪನ್ ಮಾಡ್ಬಿಟ್ಟು ತೋರಿಸಲ್ಲ, ಯಾಕಂದ್ರೆ ಪ್ಯಾಕೆಟ್ ಟು ಪ್ಯಾಕೆಟ್ ಏನ್ ಇರುತ್ತೆ, ಈ ಜಸ್ಟ್ ಪ್ಯಾಕೆಟ್ ವ್ಯಾಲ್ಯೂ ಇರುತ್ತೆ. ಅದ್ರಲ್ಲಿ GB ಎಷ್ಟು ಬಂದ್ರೆ ಸರಿ, ಸಪೋಸ್ ಕಸ್ಟಮರ್ ಗೆ 256 ಬಂದ್ರೆ ಸರಿ, ಇದರದ್ದು ಏನ್ ರೇಟ್ ಇರುತ್ತೆ ಅದೇ ರೇಟ್ ಇರುತ್ತೆ. ನಾನು ರೇಟ್ ಮೆನ್ಷನ್ ಮಾಡಲ್ಲ, ಅದ್ರಲ್ಲಿ ಚೇಂಜ್ ಮಾಡಲ್ಲ. ಇದೇ ತರ ಐಫೋನ್ 11 ಇದೆ ನೋಡಿ. ಓಕೆ, ಈ ಸಲ ಐಫೋನ್ ಜಾಸ್ತಿ ಕೊಡ್ತಾ ಇದೆ ಸರ್ ಫ್ಲಿಪ್ಕಾರ್ಟ್. ಈ ಸಲ ಐಫೋನ್ ಜಾಸ್ತಿ ಇದೆ, ಒಂದ್ ಜಾಸ್ತಿ ಇಲ್ಲ. ಈಗ 20-30% ಇಷ್ಟೊಂದು ಐಫೋನ್ ಬರ್ತಾ ಇದೆ. ಇದು ಐಫೋನ್ ಇಲ್ಲ, ಕ್ಲೀನ್ ಕಂಡೀಷನ್ ಇದೆ. ಅದನ್ನು ಮೋಸ್ಟ್ಲಿ ಒಂದು 18,900 ತನಕ ಬರುತ್ತೆ. 18,900 ಸಮಥಿಂಗ್ ಬರುತ್ತೆ. ಸೂಪರ್. ಇಲ್ಲಿ ಕೂಡ ಐಫೋನ್ 6S ಅದೆಲ್ಲ ಇದೆ. ಇದು ನೋಡಿ ಐಫೋನ್ 6, ಎಲ್ಲರಿಗೂ ಲೈಕ್ ಮಾಡ್ತಾ ಇದ್ರು. ಐಫೋನ್ 6 ಎಷ್ಟು ಬರ್ಬೋದು ಸರ್? ಇದು ಇದು ಸರ್ ಸೇಮ್ ಲಾಸ್ಟ್ ಟೈಮ್ ಚಾಲೆಂಜಿಂಗ್ ಪ್ರೈಸ್ ಇದೇ ತರ. ಇವತ್ತು ಚಾಲೆಂಜಿಂಗ್ ಪ್ರೈಸ್ 3,500 ಐಫೋನ್ 6. ಓಕೆ, ಇದೇ ತರ ಇದು ಓಪೋ ಇದೆ ನೋಡಿ. ಓಕೆ, ಓಪೋ ಎಷ್ಟು? ಸಾರಿ, ವಿವೋ ಇದೆ, ವಿವೋ Z1 Pro. ಆಕ್ಚುಲಿ ಇದು ಮಾರ್ಕೆಟ್ ಅಲ್ಲಿ ನೋಡ್ರೆ ಎಲ್ಲರಿಗೂ ಒಂದು 7,600 ಮೋಸ್ಟ್ಲಿ ಕೊಡ್ತಾರೆ. ನಮ್ಮ ಹತ್ರ ಇದು ತಗೊಂಡ್ರೆ ಹೋಲ್ಸೇಲ್ ರೇಟ್ ಹೇಳಲ್ಲ, ನಾನು ಹೋಲ್ಸೇಲ್ ರೇಟ್ ಹೇಳಿ ಕಷ್ಟ ಆಗ್ಬಿಡುತ್ತೆ. ನಾನು ರಿಟೇಲ್ ರೇಟ್ ಅದ ಹಾಕ್ತೀನಿ. 5,800 ಇದು ರಿಟೇಲ್ ಅಲ್ಲಿ ಸಿಗುತ್ತೆ. 5,800 ಜಸ್ಟ್ 5,800. 4GB 128GB ಇಲ್ಲಿ, ಇಲ್ಲ ಅಂದ್ರೆ 6GB 128GB, ಎರಡು ವೇರಿಯಂಟ್ ಒಂದೇ ರೇಟ್ ಇರುತ್ತೆ. ಸೂಪರ್ ಸೂಪರ್. ಓಕೆ, ಇದೇ ತರ ಸರ್ ಇದು ನೋಡಿ,
ಇನ್ನು ಸ್ವಲ್ಪ ತೋರಿಸ್ತೀನಿ, ಯಾಕಂದ್ರೆ ಕಸ್ಟಮರ್ಗೂ ಐಡಿಯಾ ಬಂದ್ ಬರುತ್ತೆ ಸರ್. ಪಿ ಟು ಪಿ ಟ್ರಾನ್ಸ್ಪರೆಂಟ್ ತೋರಿಸ್ಬೇಕು. ಇದು ನೋಡಿ ಐಫೋನ್ ಎಕ್ಸ್, ಸಾರಿ ಎಕ್ಸ್ಎಸ್. ಓಕೆ, ಸೊ ಇದನ್ನು ಕ್ಲೀನ್ ಕಂಡೀಷನ್ ಇರತ್ತೆ, ಡಿಸ್ಪ್ಲೇ ಎಲ್ಲ ಒರಿಜಿನಲ್ ಬರತ್ತೆ, ಎಲ್ಲ ವರ್ಕಿಂಗ್ ಡ್ಯಾಮೇಜ್ ವ್ಯಾಮೇಜ್ ಏನಿರಲ್ಲ, ಎಲ್ಲ ವರ್ಕಿಂಗ್ ಇರತ್ತೆ. ಮೋಸ್ಟ್ಲಿ ಒಂದು 16,000 17,000 ಬರುತ್ತೆ. ಅದನ್ನು ರಿಟೇಲ್ ಪ್ರೈಸ್ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಹೋಲ್ಸೇಲ್ ಅವ್ರಿಗೆ ಪ್ರೈಸ್ ನಾನು ಓಪನ್ ಮಾಡಲ್ಲ, ಯಾಕಂದ್ರೆ ಈ ಸಲ ರೇಟ್ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಹೋಲ್ಸೇಲ್ ಅವ್ರಿಗೆ ಏನಾಗ್ತಾ ಇದೆ, ನಾನು ಇಲ್ಲಿ ರಿಟೇಲ್ ಓಪನ್ ರೇಟ್ ಮಾಡ್ತಾ ಇದ್ದೀನಿ, ಹೋಲ್ಸೇಲ್ ಅವ್ರು ನನಗೆ ಫೋನ್ ಮಾಡಿ ಹೇಳ್ತಾರೆ ಸರ್ ನೀವು ಹಂಗೆ ಮಾಡಿದೆ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಸೊ ನಾನು ಹಂಗೆ ಮಾಡಲ್ಲ ಈ ಸಲ, ಬಟ್ ರೇಟ್ ರಿಟೇಲ್ ಅಲ್ಲಿ ನಾನು ಕೊಡ್ತೀನಿ. ಚಾಲೆಂಜಿಂಗ್ ಬ್ರೈಟ್ ನಿಮ್ಗೆ ಒಳ್ಳೇದು ರೇಟ್ ಕೊಡ್ತೀನಿ, ನಿಮ್ಗೆ ಇಲ್ಲೇ ಹುಡುಗ ಹತ್ರ ಸಿಕ್ಕಲ್ಲ ಆ ತರ ರೇಟು. ಇದೇ ತರ ಇದು ನೋಡಿ, ರಿಯಲ್ಮಿ ನಾರ್ಜೋ 35G ಕಂಡೀಷನ್ ನೋಡಿ. ಇದು 5G ಫೋನ್. ಈಗ ಎಲ್ಲ ಗೆಲ್ತಾ ಇದ್ದಾರೆ ಸರ್ 5G ಫೋನ್ ಬೇಕು, 5G ಫೋನ್ ಬೇಕು ಅಂದ್ರೆ 5G ಫೋನ್ ಸರ್ ಸ್ಟಾರ್ಟಿಂಗ್ ಒಂದು 6,000-6,500 ನಿಂದ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ ನಾರ್ಜೋ 35G ಇದೆಲ್ಲ, ಇದು ಮೋಸ್ಟ್ಲಿ ಒಂದು 6,500-7,000 ತನಕ ಬಂದ್ಬಿಡುತ್ತೆ. ಅದನ್ನು ರಿಟೇಲ್, ನೋ ಹೋಲ್ಸೇಲ್. ಹೋಲ್ಸೇಲ್ ಅಲ್ಲಿ ರೇಟ್ ಬೇರೆ, ಯಾಕಂದ್ರೆ ಹೋಲ್ಸೇಲ್ ಅಲ್ಲಿ ಸರ್ ಕ್ವಾಂಟಿಟಿ ತಗೊಂಡಾರೆ ಕಸ್ಟಮರ್. ಸೊ ಅದೇ ತರ ಇರತ್ತೆ ಇದು ನೋಡಿ. ಓಕೆ, ಒನ್ ಪ್ಲಸ್ 9 ಎಲ್ಲರಿಗೂ ಗೊತ್ತ, ಒನ್ ಪ್ಲಸ್ ಕಂಡೀಷನ್ ಹಿಂಗಿರತ್ತೆ. ಹೌದು, ಸೊ ಒನ್ ಪ್ಲಸ್ 9 ಇದು ಮೋಸ್ಟ್ಲಿ ಅಂದಾಜ ಕಸ್ಟಮರ್ ಗೆ ರಿಟೇಲ್ ಅಲ್ಲಿ ಬರುತ್ತೆ ಒಂದು 18,900-18,500. ಸೊ ಇದೇ ತರ ಇದು ಇನ್ಫಿನಿಕ್ಸ್ ನೋಡ್ತೇನೆ, ರೇಂಜ್ ಎಲ್ಲ ಬರುತ್ತೆ ನೋಡಿ. ನಾನು ಎಷ್ಟು ಪೀಸ್ ಓಪನ್ ಮಾಡಿದೆ, ಯಾವ್ದು ಪೀಸ್ ಡ್ಯಾಮೇಜ್ ಹಂಗೆಲ್ಲ ಇಲ್ಲ. ನಿಮ್ ಮುಂದೆ ಓಪನ್ ಮಾಡಿದೆ, ನಿಮ್ ಮುಂದೆ ನಾನೆಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಕ್ಲಿಯರ್ ಕಂಡೀಷನ್ ಬರುತ್ತೆ. ಫ್ಲಿಪ್ಕಾರ್ಟ್ ಇಷ್ಟಕ್ಕೂ ಎಲ್ಲ ಚೆನ್ನಾಗಿ ಬರುತ್ತೆ ಇನ್ಫಿನಿಕ್ಸ್ ನೋಡಿ, ಕಂಡೀಷನ್ ಚೆನ್ನಾಗಿರುತ್ತೆ. ಇದು ಮೋಸ್ಟ್ಲಿ ಒಂದು 6,000-5,900 ರೇಂಜ್ ಅಲ್ಲಿ ಒಳ್ಳೆ ಫೋನ್ ಸಿಗತ್ತೆ, ಒಳ್ಳೆ ಕಂಡೀಷನ್ ಸಿಗತ್ತೆ, ಒಳ್ಳೆ ಕ್ಯಾಟಗರಿ ಸಿಗತ್ತೆ. ಎಲ್ಲ ಯಾವ್ದೋ ಒಂದು ಓಪನ್ ಮಾಡಿ ಸರ್, ಕಂಡೀಷನ್ ಪಕ್ಕಾ ಇರತ್ತೆ. ಓಕೆ, ಸೂಪರ್. ಸೊ ನಾನು ಒಂದು ಇದು ಓಪನ್ ಮಾಡಿ ನೋಡೋಣ, ಇಲ್ಲೊಂದಿದೆ. ಸೊ ಇದು ಓಪನ್ ಮಾಡಿ ತೋರಿಸಿ ಸರ್. ಇದು ಓಪನ್ ಮಾಡ್ಬಿಟ್ಟು ತೋರ್ಸಲಾ? ಇದು ನೋಡಿ ಐಫೋನ್ ಎಕ್ಸ್ ಸರ್, ಕೇಬಲ್ ಇದೆ, ಐಫೋನ್ ಇದೆ, ಕ್ಲೀನ್ ಕಂಡೀಷನ್ ಇದೆ. ಆನ್ ಮಾಡ್ಬಿಟ್ಟು ತೋರಿಸ್ತೀನಿ. ಓಕೆ, ಬ್ಯಾಟರಿ ಚಾರ್ಜ್ ಇದೆಯಾ ಇಲ್ಲ? ಇದೆ ಇದೆ. ಓಕೆ, ಸೂಪರ್. ಸೊ ಇದು ಇದೆ ಐಫೋನ್ ಎಕ್ಸ್ಎಸ್. ಎಕ್ಸ್ಎಸ್, ಎಕ್ಸ್ಎಸ್. ಸೊ ಇದು ಸಾರಿ ಎಕ್ಸ್ಆರ್, ಎಕ್ಸ್ಆರ್ ಇದೆ. ಇದು ಆನ್ಲೈನ್ ನಲ್ಲಿ ಪ್ರೈಸ್ ಜಾಸ್ತಿ ಇದೆ. ಮಾರ್ಕೆಟ್ ಅಲ್ಲಿ ತಗೊಂಡ್ರೆ ಒಂದು 18,000-19,000 ತಗೊಂತಾರೆ. ನಮ್ಮ ಹತ್ರ ತಗೊಂಡ್ರೆ ರಿಟೇಲ್ ಅಲ್ಲಿ ಬರೀ 16,000-15,000 ತನಕ ಸಿಗ್ತಾರೆ. ಸೂಪರ್, ಬರೀ ರಿಟೇಲ್ ಅಲ್ಲಿ. ಹೋಲ್ಸೇಲ್ ತಗೊಂಡ್ರೆ ಅವ್ರಿಗೆ ಕಡಿಮೆ ಇರತ್ತೆ. ಸೇಮ್ ಇದೇ ರೀತಿ ಎಲ್ಲ ಫೋನ್ ಬರುತ್ತೆ, 4,000-6,000-5,000-6,000-8,000 ಅದಕ್ಕೆ ಮೇಲೆ ಬರುತ್ತೆ, ಬಟ್ ಕಮ್ಮಿ. ಸೊ ರೇಂಜ್ 4,000-5,000 ಗೆ ಜಾಸ್ತಿ ಬರುತ್ತೆ. ಇದೇ ತರ ಅಲ್ಲ ಇದೆ, ಎಲ್ಲ ಫೋನ್ ಇದೆ. ಕಸ್ಟಮರ್ ಗೆ ಯಾವ ಮಾಡೆಲ್ ಬೇಕಾ, ಇಲ್ಲಿ ಏನಿದೆ ಅಂದ್ರೆ ಪಿಕ್ ಅಂಡ್ ಚೂಸ್ ಮಾಡೆಲ್ ಇದೆ. ಕಸ್ಟಮರ್ ಹೇಳ್ತಾರೆ ಸರ್ ನಮ್ ಪಕ್ಕ ಜಾಸ್ತಿ ವಿವೋ ನಡೆಯುತ್ತೆ, ನಮ್ ಪಕ್ಕ ಜಾಸ್ತಿ ಎಂಐ ನಡೆಯುತ್ತೆ, ನಮ್ ಪಕ್ಕ ಜಾಸ್ತಿ ರಿಯಲ್ಮಿ ನಡೆಯುತ್ತೆ. ಸೊ ಕಸ್ಟಮರ್ ಗೆ ಪಿಕ್ ಅಂಡ್ ಚೂಸ್ ಮಾಡೆಲ್ ಇದೆ. ಕಸ್ಟಮರ್ ಗೆ ಇದು ಪೂರ್ತಿ ಬಾಕ್ಸ್ ತಗೊಬೇಕಂದ್ರೆ ಹಂಗೆ ಇಲ್ಲ, P2 ತಗೋಬೇಕಂತ ಇಲ್ಲ, P3 ತಗೋಬೇಕಂತ ಇಲ್ಲ. ಕಸ್ಟಮರ್ ಗೆ ಯಾವ್ದು ಬೇಕೋ ಸರ್, ಯಾವ್ದು ಮಾಡೆಲ್ ಬೇಕಾ ಚೂಸ್ ಮಾಡಬಹುದು, ಯಾವ್ದು ಕ್ಯಾಟಗರಿ ಬೇಕಂತ ಚೂಸ್ ಮಾಡಬಹುದು. ಓಕೆ ಸರ್, ಇಲ್ಲಿ ಕೂಡ ನೋಡಬಹುದು ಆಲ್ಮೋಸ್ಟ್ ಫುಲ್ ಇಲ್ಲಿ, ಫುಲ್ ಆಕ್ಸೆಸರೀಸ್, ಇಲ್ಲಿ ಮೊಬೈಲ್ಸ್, ಇಲ್ಲಿ ಪೂರ್ತಿ ಮೊಬೈಲ್ ಇದೆ. ಒಂದು 1,000 ಪೀಸ್ ಕ್ವಾಂಟಿಟಿ ಇದೆ. ಲಾಸ್ಟ್ ಟೈಮು ನಾನು ಹೇಳಿದೆ ಎವ್ರಿ 2 ಡೇಸ್ ಅಲ್ಲಿ 300-400 ಪೀಸ್ ಬರ್ತಾ ಇದೆ, ಬಟ್ ಈಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿದೆ. ಎವ್ರಿ 2 ಡೇಸ್, 3 ಡೇಸ್ ಅಲ್ಲಿ ಒಂದು 800-1,000 ಪೀಸ್ ಎವ್ರಿ ಲೋಡಿಂಗ್ ಆಗ್ತಾ ಇರತ್ತೆ. ಸೊ ನಿನ್ನೇನು ಬಂದಿದೆ, ನಿನ್ನೇನು ಆಕ್ಚುಲಿ ಇವತ್ತು ಮಂಗಳವಾರ ಇದೆ, ಸೊ ರಜಾ ಇರತ್ತೆ, ಬಟ್ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಎಲ್ಲ ಕಸ್ಟಮರ್ ಗೆ ಕಲೆಕ್ಟ್ ಆಗಿ ಕೇಳಿಸ್ಕೊಡಿ, ಮಂಗಳವಾರ ರಜಾ ಇರತ್ತೆ, ರಿಟೇಲ್ ಇಲ್ಲೇನು ಸರಿ, ಹೋಲ್ಸೇಲ್ ಇಲ್ಲೇನು ಸರಿ, ಎರಡು ರಜಾ ಇರತ್ತೆ. ಮಂಗಳವಾರ ಪರ್ಟಿಕ್ಯುಲರ್ ಆಫ್ ಇರತ್ತೆ, ಎವ್ರಿ ವೀಕ್ ಮಂಗಳವಾರ ಆಫ್ ಇರತ್ತೆ. ಸೊ ಇದೇ ರೀತಿಯಲ್ಲಿ ನೋಡಿ, ಎಲ್ಲ ಫೋನ್ ಅಲ್ಲ, ಹಿಂಗ ಖಾಲಿ ಬಾಕ್ಸ್ ಯಾವ್ದು ಇಲ್ಲ. ಕಸ್ಟಮರ್ ನೋಡಿ ಸರ್ ಖಾಲಿ ಇಟ್ಟಿದೆ ಅಂದ್ರೆ ಖಾಲಿ ಇಲ್ಲ, ಇದು ಎಲ್ಲ ಫುಲ್ ಇದೆ. ಇದರಲ್ಲಿ ನೋಡಿ, ಇದರಲ್ಲೇನು ಫುಲ್ ಇದೆ. ಇದು ಫುಲ್ ಬಾಕ್ಸ್. ಕಸ್ಟಮರ್ ಹೇಳ್ತಾ ನನ್ ಬಾಕ್ಸ್ ಪೀಸ್ ಬೇಕಂದ್ರೆ ಕಸ್ಟಮರ್ ಬಾಕ್ಸ್ ಪೀಸ್ ತಗೊಂಡ್ ಬರ್ತಾರೆ. ಇಲ್ಲಿ ನೋಡಿ, ಇದು P3 ಕ್ಯಾಟಗರಿ ಫುಲ್ ಅಂದ್ರೆ ಯಾವ ಬಾಕ್ಸ್ ನೋಡಿ, ಇದ್ರಲ್ಲಿ ಯಾವ್ದು ಖಾಲಿ ಇದೆ. ಇದು ಸಿಲ್ ಬೇಕು, ಇದೆಲ್ಲ ಸಿಲ್ ಬೇಕು. ಕಸ್ಟಮರ್ ಹೇಳ್ತಾರೆ ಸರ್ ನನ್ಗೆ ಬಾಕ್ಸ್ ಟು ಬಾಕ್ಸ್ ಕೊಡಿ, ನನ್ಗೆ ಪೂರ್ತಿ ಬಾಕ್ಸ್ ಬೇಕು, ಒಂದ್ 50 ಪೀಸ್ ಕ್ವಾಂಟಿಟಿ ಬೇಕು ಅಂದ್ರೆ ಕಸ್ಟಮರ್ ಬಾಕ್ಸ್ ಟು ಬಾಕ್ಸ್ ಮಾಡೆಲ್ ಇದೆ. ಅದೆಲ್ಲ ಡೀಟೇಲ್ ಎಲ್ಲ ಇರುತ್ತೆ, ಇದು ಮಾಡೆಲ್ ಡೀಟೇಲ್ ಇರುತ್ತೆ. ಸೊ ಇದೇ ತರ ಇನ್ನೊಂದು ಕಸ್ಟಮರ್ಗೆ
ಬಡ್ಸ್ ಇದೆ, ಒಂದು ಬಡ್ಸ್ ಬಂದಿದೆ, ನಾಯ್ಸ್ ಕ್ಯಾನ್ಸಲೇಷನ್ಸ್. ಓಕೆ, ಇದು ಸರ್ ಚಾಲೆಂಜಿಂಗ್ ಪ್ರೈಸ್. ಎಷ್ಟು ಸರ್? ಮಿನಿಮಮ್ ಹೋಲ್ಸೇಲ್ ಅವ್ರಿಗೆ 10 ಪೀಸ್ ತಗೋಬೇಕು. ನಾನ್ ರಿಟೇಲ್ ರೇಟ್ಗೂ ಸ್ವಲ್ಪ ಜಾಸ್ತಿ ಆಗುತ್ತೆ ರಿಟೇಲ್ಗೆ, ಯಾಕಂದ್ರೆ ಸಿಂಗಲ್ ಪೀಸ್ ತಗೊಂಡ್ರೆ ಅವ್ರಿಗೆ ಒಂದು 50 ರೂಪಾಯಿ 100 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಬಟ್ ಇದು ಚಾಲೆಂಜಿಂಗ್ ಪ್ರೈಸ್, ಜಸ್ಟ್ ಹೋಲ್ಸೇಲ್ ಅಲ್ಲಿ ತಗೊಂಡ್ರೆ 245, 245 ರೂಪಾಯಿ ಪ್ಲಸ್ ವಿತ್ ನಾಯ್ಸ್ ಕ್ಯಾನ್ಸಲೇಷನ್ಸ್ ಪ್ಲಸ್ ಎಲ್ ಇ ಡಿ ಡಿಸ್ಪ್ಲೇ ಇದೆ. ಅದರಲ್ಲಿ ಇಷ್ಟು ಪರ್ಸೆಂಟೇಜ್ ಚಾರ್ಜ್ ಇದೆಯಾ, ಇಷ್ಟು ಪರ್ಸೆಂಟೇಜ್ ಇಲ್ಲ ಅಂದ್ರೆ ಇದರಲ್ಲಿ ಎಲ್ಲ ತೋರಿಸಿ. ಬ್ಯಾಟ್ರಿ ಬ್ಯಾಕಪ್ ಟೂ ಟು ತ್ರೀ ಡೇಸ್ ಬರುತ್ತೆ. ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಯಾಕಂದ್ರೆ ಒಂದು ವೈರ್ಡ್ ಹೆಡ್ ಫೋನ್ ಅಷ್ಟಕ್ಕೆ ಸಿಗಲ್ಲ, ಬಟ್ ನೀವು ವೈರ್ಲೆಸ್ ಫುಲ್ ಕ್ವಾಂಟಿಟಿ ಇದೆ, ಬಡ್ಸ್ ಎಲ್ಲ ಫುಲ್ ಕ್ವಾಂಟಿಟಿ ಇದೆ. ಸೂಪರ್. ಇದು ಇದು ಆಮೇಲೆ ಇಲ್ಲಿ ಒಂದು ವಾಚ್ ಇದೆ, ಅದೊಂದು ಒಂದು ಚಾಲೆಂಜಿಂಗ್ ಪ್ರೈಸ್. ನಾನ್ ಒಂದು ತೋರಿಸ್ತೀನಿ ವಾಚ್, ಯಾಕಂದ್ರೆ ಕಸ್ಟಮರ್ ನೋಡ್ತಾರೆ ಸರ್ ವಾಚ್ ಯಾವ ತರ ಇದೆ, ಸ್ಮಾರ್ಟ್ ವಾಚ್, ಸ್ಮಾರ್ಟ್ ವಾಚ್ ಯಾವ ತರ ಇದೆ. ಸೊ ಅದೊಂದು ತೋರಿಸ್ತೀನಿ. ಇದೊಂದು ಕಾಲಿಂಗ್ ವಾಚ್, ವಾಯ್ಸ್ ಕಾಲಿಂಗ್ ಮಾಡೆಲ್ ಇದೆ, T800 Ultra. ಅದರಲ್ಲಿ 7 ಮಾಡೆಲ್ ಬರುತ್ತೆ. ತುಂಬಾ ಕಸ್ಟಮರ್ ಹೇಳ್ತಾರೆ ಸರ್ ಕನ್ಫ್ಯೂಷನ್ ಇದೆ ಅಂತೆ, ಈ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತೀನಿ. T800 Ultra ಅಲ್ಲಿ ಸೇಮ್ ಪೀಸ್ ಅಲ್ಲಿ 2 ಪೀಸ್ ಬರುತ್ತೆ. ವಿತ್ ಕಾಲಿಂಗ್ ಫೆಸಿಲಿಟಿ ಇದೆ. ಇದರಲ್ಲಿ ಏನಿದೆ ಸರ್, ಇದು ಮೆಟಲ್ ಬಾಡಿ, ಇನ್ನು ಒಂದು ಪ್ಲಾಸ್ಟಿಕ್ ಬಾಡಿ ಬರುತ್ತೆ. ಪ್ಲಾಸ್ಟಿಕ್ ಬಾಡಿ ಬರುತ್ತೆ, ಅದು ಸ್ವಲ್ಪ ಲುಕ್ ಕಮ್ಮಿ ಇದೆ, ಪ್ಲಸ್ ಅದರಲ್ಲಿ ಸ್ವಲ್ಪ ಬ್ಯಾಟ್ರಿ ಹೆಲ್ತ್ ಅದೆಲ್ಲ ಕಡಿಮೆ ಬರುತ್ತೆ. ಇದೆಲ್ಲ ವಿತ್ ಮೆಟಲ್ ಬಾಡಿ, ಎಲ್ಲ ಒಂದ್ ಕಂಡೀಷನ್ ನೋಡಿ, ಎಲ್ಲ ಫಂಕ್ಷನ್ ಇರುತ್ತೆ ಅದಲ್ಲೇ. ಇದೆಲ್ಲ ಈ ತರ ಅಷ್ಟು ಫಾಸ್ಟ್ ಆಗಿ ಕೂಡ ವರ್ಕ್ ಆಗ್ತಿದೆ, ನೋಡಬಹುದು ಹೆಂಗಿದೆ ಅಂತ. ಸೊ ಮೆಟಲ್ ಬಾಡಿ ಇದೆ, ಇದು ಚಾಲೆಂಜಿಂಗ್ ಪ್ರೈಸ್. ಈ ಮೆಟಲ್ ಬಾಡಿ T800 Ultra ಮಾರ್ಕೆಟ್ ಅಲ್ಲಿ ನೋಡ್ರೆ ನಿಮ್ಗೆ ಇಲ್ಲೇ ಸಿಕ್ಕಲ್ಲ. ಇದು ಜಸ್ಟ್ 360 ರೂಪೀಸ್ ಗೆ ಕೊಡ್ತೀವಿ. 360 ರೂಪಾಯಿ ಹೋಲ್ಸೇಲ್ ಪ್ರೈಸ್. ರಿಟೇಲ್ ಅಲ್ಲಿ ಸ್ವಲ್ಪ ಒಂದು 50 ರೂಪಾಯಿ ಜಾಸ್ತಿ ಆಗುತ್ತೆ, ಬಟ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ 360 ರೂಪಾಯಿ ಸಿಗುತ್ತೆ. ಮಿನಿಮಮ್ 10 ಪೀಸ್ ತಗೋಬೇಕು ಕ್ವಾಂಟಿಟಿ, 360 ರೂಪಾಯಿ ಅಲ್ಲಿ ಸಿಗ್ಬಿಡತ್ತೆ. ಸೊ ವಾಚ್ ಅದು ಆಡ್ ಆಗಿದೆ ಈಗ ಸದ್ಯಕ್ಕೆ. ಅಲ್ಟ್ರಾ ವಾಚ್ ಸಿಗತ್ತೆ, ಬಡ್ಸು ಸಿಗತ್ತೆ, ಆಮೇಲೆ ಇದೇ ತರ ಕೇಬಲ್ಸ್ ಬಂದಿದೆ. ಕೇಬಲ್ಸ್ ಅಲ್ಲ, ಲಾಸ್ಟ್ ಟೈಮ್ ನಾನು ತೋರಿಸಿದೆ ಒರಿಜಿನಲ್ ಕೇಬಲ್, ಒನ್ ಪ್ಲಸ್, ಓಪೋ, ಇದೆಲ್ಲ ಅಡಾಪ್ಟರ್, ಐಫೋನ್ ಅಡಾಪ್ಟರ್, ಐಫೋನ್ ಕೇಬಲ್. ಇದು ನೋಡಿ, ಐಫೋನ್ ಕೇಬಲ್ ಬರುತ್ತೆ ಪ್ಲಸ್ ವಿತ್ ಲಾಗೋ ಬರುತ್ತೆ. ಒರಿಜಿನಲ್ ಇದೆ ಅಂದ್ರೆ ಇಲ್ಲಿ ಲಾಗೋ ಬರುತ್ತೆ, ಆಪಲ್ ಸ್ಯಾಟಿಸ್ಫೈಡ್ ಅಂದ್ರೆ ಒಂದು ಲಾಗೋ ಬರುತ್ತೆ. ಸೊ ಇದೇ ತರ ಆಪಲ್ ಇದೆ, ಸ್ಯಾಮ್ಸಂಗ್ ಕೇಬಲ್ ಇದೆ, ಬಾಕ್ಸ್ ಪಿಕ್ C2C. ಹೊಸ ಕೇಳ್ತಾರೆ ಸರ್ ನಮ್ಗೆ MRP ಐಟಮ್ ಬೇಕಾ ಅಂದ್ರೆ ಇದು ಇದನ್ನು ಸಿಗತ್ತೆ. ಮಾರ್ಕೆಟ್ ಲಿಂದ ಒಂದು ಕರೆಕ್ಟ್ ಆನ್ಲೈನ್ ಲಿಂದ ನೋಡ್ರೆ ಒಂದು 50-60% ಡಿಸ್ಕೌಂಟ್ ಇದೆ, 50-60% ಡಿಸ್ಕೌಂಟ್ ಇರುತ್ತೆ. ಇಷ್ಟೊಕ್ಕೆಲ್ಲ ಸಿಗತ್ತೆ, ಅಕ್ಸೆಸರೀಸ್ ಸಿಗತ್ತೆ, ಪ್ಲಸ್ ಮೊಬೈಲು ಸಿಗತ್ತೆ. ಮೊಬೈಲ್ ರೇಂಜ್ ಅಲ್ಲಿ 4,000-5,000 ರೇಂಜ್ ಅಲ್ಲಿ ತುಂಬಾ ಕೇಳ್ತಾರೆ ಕಸ್ಟಮರ್. ಸೊ ಅದೊಂದು ಸಿಗತ್ತೆ. ಇನ್ನೊಂದು ತಿಂಗು ಕಸ್ಟಮರ್ ರಿಟೇಲ್ ಕಸ್ಟಮರ್ ಗೆ ಈ ವಿಡಿಯೋ ನಾನು ಈ ಸಲ ಮಾಡ್ಸಕ್ಕೆ ಆಗಿಲ್ಲ, ಯಾಕಂದ್ರೆ ಹೋಲ್ಸೇಲ್ ಕಸ್ಟಮರ್ ಗೆ ಸ್ವಲ್ಪ ಇನ್ಫಾರ್ಮೇಶನ್ ಲಾಸ್ಟ್ ಟೈಮ್ ಕೊಟ್ಟಕ್ಕೆ ಆಗಿಲ್ಲ. ಸೊ ಈ ವಿಡಿಯೋ ಜಸ್ಟ್ ಹೋಲ್ಸೇಲ್ ಗೆ ಇರತ್ತೆ. ರಿಟೇಲ್ ಗೆ ನಮ್ದು ಸೆಪರೇಟ್ ಇದೆ ಕೆಳಗಡೆ. ಸೊ ನಾನ್ ಲಾಸ್ಟ್ ಟೈಮ್ ತೋರಿಸಿದೆ ಎಲ್ಲ ಕೆಳಗಡೆ ಒಂದು ಸೆಟಪ್, ಸೇಮ್ ಬಿಲ್ಡಿಂಗ್ ಅಲ್ಲಿ ಕೆಳಗಡೆ ಸೆಟಪ್ ಇದೆ. ಸೊ ಕಸ್ಟಮರ್ ಗೆ ಸಿಂಗಲ್ ಪೀಸ್ ಬೇಕನ್ನು ಅದೇ ಅಲ್ಲಿ ಬಂದ್ಬಿಟ್ಟು ಅವ್ರು ಪಿಕಪ್ ಮಾಡಬಹುದು. ಅದ್ರಲ್ಲಿ ಕೊರಿಯರ್ ಕ್ಯಾಶ್ ಆನ್ ಡಿಲಿವರಿ ಅವೈಲೇಬಲ್ ಇದೆ. ಈಗ ರಿಟೇಲ್ ಕಸ್ಟಮರ್ ಗೆ ನಾನು ಕ್ಯಾಶ್ ಆನ್ ಡಿಲಿವರಿ ಸ್ಟಾರ್ಟ್ ಮಾಡಿದೆ. ಸಪೋಸ್ ಕಸ್ಟಮರ್ ಹೇಳ್ತಾರೆ ನಮ್ದು ಸರ್ COD ಬೇಕಂದ್ರೆ COD ಕೊಡ್ತೀನಿ, ಬಟ್ COD ಒಂದು 200 ರೂಪೀಸ್ ಮೋಸ್ಟ್ಲಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. COD ಇದೆ ಸರ್. ಇವಾಗ ಈ ಫೋನ್ಸ್ ಎಲ್ಲ ತಗೊಂಡ್ರೆ ಚೆಕಿಂಗ್ ವಾರಂಟಿ ಆತರ ಎಲ್ಲ ಏನಾದ್ರು ಬರುತ್ತಾ ಸರ್? ಚೆಕಿಂಗ್ ವಾರಂಟಿ ಇದರಲ್ಲೇ ಫ್ಲಿಪ್ಕಾರ್ಟ್ ಅಲ್ಲಿ ಒಂದು ಕ್ಯಾಟಗರಿ ಬರುತ್ತೆ, P1 ಕ್ಯಾಟಗರಿ, P2 ಕ್ಯಾಟಗರಿ. ಸೊ ಅದು ಅಂದ್ರೆ A++ ಸ್ಟಾಕ್. ಸೊ ಅದು ಕಸ್ಟಮರ್ ಬೇಕಾ ಸರ್ ನನ್ಗೆ, ನಾನ್ ಸರ್ವಿಸ್ ಸೆಟಪ್ ಇಲ್ಲ, ಯಾಕಂದ್ರೆ P2P ಅಲ್ಲಿ ಒಂದ್ಸಲಿ ಬ್ಯಾಕ್ ಡೋರ್ ಚೇಂಜ್ ಮಾಡ್ಬೇಕಾಗಿರತ್ತೆ, ಟಚ್ ಚೇಂಜ್ ಮಾಡ್ಬೇಕಾಗಿರತ್ತೆ, CC ಚೇಂಜ್ ಮಾಡ್ಬೇಕಾಗಿರತ್ತೆ. ಎಲ್ಲಾ ಮಾಡೆಲ್ ಇಲ್ಲ, ಒಂದೊಂದು ಮಾಡೆಲ್ ಅಲ್ಲಿ ಇರುತ್ತೆ, ಬಟ್ ಒಂದೊಂದ್ ಜನ ಇರ್ತಾರೆ ಅವ್ರಿಗೆ ಏನೂ ಇರಲ್ಲ ಸರ್, ನಮ್ಗೆ ಸರ್ವಿಸ್ ಸೆಟಪ್ ಗೊತ್ತಲ್ಲ, ಸ್ಕ್ರೂ ಓಪನ್ ಮಾಡಕ್ಕೆ ಬರಲ್ಲ. ಸೊ ಅವ್ರಿಗೆ ಎಲ್ಲ P2 ಕ್ಯಾಟಗರಿ ನಡೆಯುತ್ತೆ. P2 ಕ್ಯಾಟಗರಿ ಅಂದ್ರೆ ಯಾವ ತರ ಇರತ್ತೆ ಅಂತೆ, ಅದರಲ್ಲಿ ಸರ್ ಕ್ಲೀನ್ ಕಂಡೀಷನ್ ಬರುತ್ತೆ, ಒಂಚೂರು ಡ್ಯಾಂಟು, ಒಂಚೂರು ಡ್ಯಾಮೇಜು ಅದೆಲ್ಲ ಏನಿರಲ್ಲ, ಕ್ಲೀನ್ ಕಂಡೀಷನ್ ಬರುತ್ತೆ. ಕಸ್ಟಮರ್ ಜಸ್ಟ್ ಇಲ್ಲಿಂದ ತಗೊಂಡ್ಬಿಟ್ಟು ಡೈರೆಕ್ಟ್ ಕಸ್ಟಮರ್ ಗೆ ಸೆಲ್ ಮಾಡಬಹುದು. ಸೊ ಈ ತರ ಕ್ಯಾಟಗರಿ ಬರುತ್ತೆ P2 P1. ಸೊ ಹೆಚ್ಚು ಕಡಿಮೆ ಬರುತ್ತೆ, ಬಟ್ ಅದಲ್ಲೇ ಸ್ವಲ್ಪ ರೇಟ್ ಹೆಚ್ಚು ಕಡಿಮೆ ಇರುತ್ತೆ, ಬಟ್ ಕ್ಯಾಟಗರಿ ಪಕ್ಕ ಬರುತ್ತೆ. ಕಸ್ಟಮರ್ ಗೆ ಏನು ತಲೆನೋವು ಇರಲ್ಲ, ಅದಲ್ಲೇ 0% ಲಾಸ್ ಇರುತ್ತೆ. ತುಂಬಾ ಕಸ್ಟಮರ್ ಹೇಳ್ತಾರೆ ಸರ್ ನಮ್ಗೆ P2P ಅಲ್ಲಿ ಲಾಸ್ ಆಗ್ತಾ ಇದೆ. ಸರ್ P2P ಅಲ್ಲಿ ಲಾಸ್ ಹೆಂಗೆ ಆಗುತ್ತೆ ಅಂದ್ರೆ, ಒಂದೊಂದು ಕಂಪನಿ ಇರುತ್ತೆ, ನಾನು ಹೆಸರು ಇಲ್ಲ ಮತ್ತೆ ಹೇಳ್ತೀನಿ, ಏನು ಪ್ರಾಬ್ಲಮ್ ಆಗ್ಬಾರತ್ತೆ, ಬಟ್ ಅದೇ ತಗೊಂಡ್ರೆ ಖಂಡಿತ ಲಾಸ್ ಆಗತ್ತೆ. ನಮ್ ನೋಡಿ, ನಿನ್ನೆನು ಸೆಲ್ ಆಗಿದೆ, ಇವತ್ತು ಮಂಗಳವಾರ ಇದೆ, ಬಟ್ ನಮ್ಮ ಒಂದ್ ಕಸ್ಟಮರ್ ಬಂದಿದ್ದಾರೆ. ಸೊ ಇದು ನೋಡಿ, ಇದು ಒಂದ್ ಕಸ್ಟಮರ್ ಗೆ ಆಲ್ರೆಡಿ ಬುಕ್ ಇದೆ, ಇವತ್ತು ರಜಾ ಇದೆ ಅದಕ್ಕೆ ಆಗಿಲ್ಲ. ಸೊ ಇದು ಒಂದ್ ಕಸ್ಟಮರ್ ಗೆ ಬುಕ್ ಇದೆ, ನಾಳೆ ಡಿಲಿವರಿ ಆಗುತ್ತೆ. ಇದು ನೋಡಿ, ಎಲ್ಲಾ ಐಫೋನ್ ಒಂದ್ ಕಸ್ಟಮರ್ ತಗೊಂಡಿದ್ದಾರೆ. ಐಫೋನ್ 1+, ಐಫೋನ್ 13 ನೋಡಿ, ಕಲರ್ ನೋಡಿ, ಹೆಂಗಿದೆ ಕಲರ್ ನೋಡಿ, ಗ್ರೀನ್ ಕಲರ್ ಐಫೋನ್ 13. ಇದು
ರಿಟೇಲ್ ಅಲ್ಲಿ 34,500 ಸಮಥಿಂಗ್ ಬರುತ್ತೆ. ಆಮೇಲೆ ಇದು ನೋಡಿ ಐಫೋನ್ 14, ಐಫೋನ್ 14 128 GB ವಿತ್ ಬಾಕ್ಸ್ ಕೇಬಲ್ ಎಲ್ಲ ಇದೆ. ಮೋಸ್ಟ್ಲಿ ಒಂದು 10 ಮಂತ್ ಅಂಡರ್ ವಾರಂಟಿ ಇದೆ. ಸೊ P1 ಕ್ಯಾಟಗರಿ ಇದೆ. P1 ಕ್ಯಾಟಗರಿ ಅಂದ್ರೆ 10 ಮಂತ್ 8 ಮಂತ್ ಅಂಡರ್ ವಾರಂಟಿ ಬರುತ್ತೆ. ಇದು ಕಸ್ಟಮರ್ ಗೆ 45,000, ಜಸ್ಟ್ 45,000 10 ಮಂತ್ ವಾರಂಟಿ ಇರುತ್ತೆ. ಇದೇ ತರ XR ಇದೆ, XS ಇದೆ, ಟ್ವೆಲ್ ಇದೆ, ಆಲ್ಮೋಸ್ಟ್ ಎಲ್ಲ ಇದೆ. 10R ಇದೆ. 10R ಕಂಡೀಷನ್ ನೋಡಿ, ವಿತ್ ಬಾಕ್ಸ್ ಚಾರ್ಜರ್ ಪ್ಲಸ್ ಕಂಡೀಷನ್ ನೋಡಿ. ಜಸ್ಟ್ 21,000 ರಿಟೇಲ್ ಪ್ರೈಸ್, 21,000 ಪ್ಲಸ್ ಅಂಡರ್ ವಾರಂಟಿ ಇರುತ್ತೆ. ಇದು 10 ಮಂತ್ ಅಂಡರ್ ವಾರಂಟಿ ಇರುತ್ತೆ. ಇದೇ ತರ ಈ ಕಸ್ಟಮರ್ ಒಂದ್ ತಗೊಂಡಿದ್ದಾರೆ, ಅವ್ರದ್ದು ನಾಳೆ ಡಿಸ್ಪ್ಯಾಚ್ ಆಗತ್ತೆ. ಆಮೇಲೆ ಇವ್ರು ನಮ್ಮ ಕಸ್ಟಮರ್ ಇದಾರೆ ಇಲ್ಲೇ ಬೆಂಗಳೂರು ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್. ಸೊ ಅವರು ಎವ್ರಿ ವೀಕ್ ಅಲ್ಲಿ ಒಂದು 200-250 ಪೀಸ್ ತಗೊಂಡೇ ತಗೊಂಡಾರೆ. ಇವತ್ತೊಂದು ಬಂದಿದ್ದಾರೆ, ಅವ್ರು ತಗೊಂಡಿದ್ದಾರೆ ಎಲ್ಲ ಚೆಕ್ ಮಾಡಿ ಅವ್ರು ಅಷ್ಟು ಪೀಸ್ ತಗೊಂಡಿದ್ದಾರೆ. ಅವ್ರದ್ದು ಬಿಲ್ ನೋಡಿ, ನಾನ್ ಸುಳ್ಳೆ ಯಾರಿಗೂ ಎಲ್ಲ ಬಿಲ್ ತೋರಿಸ್ಕೊಡ್ತೀನಿ ನೋಡಿ. ಎಷ್ಟು ಪೀಸ್ ಅವ್ರು ತಗೊಂಡಿದ್ದಾರೆ, ಎಷ್ಟು ಪೀಸ್ ಅವ್ರ ತಗೊಂಡಿದ್ದಾರೆ. ಅವ್ರಿಗೆ ಟೋಟಲ್ ಬಿಲ್ ಆಗಿದೆ 365. ಸೊ ಅವರು ರೆಗ್ಯುಲರ್ ತಗೊಂತಾರೆ, P2P ಇಲ್ಲಿ ತಗೊಂತಾರೆ. ಬಟ್ ಅವ್ರು ಕೇಳಿ, ನೀವೇ ರೆಫರೆನ್ಸ್ ತಗೊಳ್ಳಿ, ಯಾವ ತರ P2P ಇರ್ತಾರೆ, ಯಾವ ತರ ಇಷ್ಟೋಗ್ ಬರತ್ತೆ ಅಂದ್ರೆ ಕೇಳಿ. ಸರ್, ನಿಮ್ಮ ಹೆಸರು? ಸರ್ ಸರ್ ಹೆಸರು, ನನ್ನ ಹೆಸರು ಅನ್ಸರ್ ಅಂತ. ಓಕೆ, ನಿಮ್ದು ಶಾಪ್ ಎಲ್ಲಿ ಬರುತ್ತೆ? ನಾನು ಬೆಂಗಳೂರಲ್ಲೇ ಇರೋದು, ಬೆಂಗಳೂರು ಸಿಟಿಲಿ ಶಾಪು. ಓಕೆ, ನಾನು ಹೆಚ್ಚು ಕಡಿಮೆ ಒಂದು ಆಲ್ಮೋಸ್ಟ್ 5 ಇಯರ್ಸ್ ಇಂದ ಇವ್ರ ಹತ್ರ ಐಟಮ್ ತಗೊಳ್ತಾ ಇದ್ದೀನಿ. ಸೊ ಐಟಮ್ ಎಲ್ಲ ಆಲ್ಮೋಸ್ಟ್ ನಮ್ಗೆ ಸರ್ವಿಸ್ ಸ್ವಲ್ಪ ಗೊತ್ತಿರೋ ಪ್ರಕಾರದಲ್ಲಿ P2P ತಗೊಳ್ಳೋದು ನಾವು ಜಾಸ್ತಿ. ಸೊ ಅದ್ರಲ್ಲಿ ನಮ್ಗೆ ಇವತ್ತವರೆಗೂ 5 ವರ್ಷದಿಂದ ಯಾವತ್ತು ಒಂಚೂರು ಲಾಸ್ ಅಂತ ಆಗ್ಲಿಲ್ಲ. ಯಾಕಂದ್ರೆ ಬೇರೆ ಕಡೆನೂ ನಾನು ತಗೊಳ್ತಾ ಇದ್ದೆ ಫಸ್ಟ್, ಇಲ್ಲಿ ಬಂದ್ಮೇಲೆ ನಾನು ಬೇರೆ ಕಡೆ ಹೋಗಕ್ ಇಷ್ಟಾನೇ ಇಲ್ಲ. ಯಾಕಂದ್ರೆ ಇಲ್ಲಿ ಐಟಮ್ ಮೋಸ ಒಂಚೂರು ಆಗಲ್ಲ, ಅವ್ರು ಏನಿದೆ ಫ್ರಾಂಕ್ಲಿ ಆಗಿ ಹೇಳ್ಕೊಡ್ತಾರೆ. P2P ನಿಮ್ಗೆ ಸರ್ವಿಸ್ ಗೊತ್ತಿದ್ರೆ ಸ್ವಲ್ಪ P2P ನಲ್ಲಿ ತಗೊಳ್ಳಿ, ಗೊತ್ತಿಲ್ಲ ಅಂದ್ರೆ ಅವರು ಎಲ್ಲಾರ್ಗು ಸಹಕಾರ ಮಾಡಿ ಎಲ್ಲಾರ್ಗು ಅನುಕೂಲ ಆದಂಗೆ ಅವರೇ ಶಾರ್ಟ್ ಔಟ್ ಮಾಡಿ ಎಲ್ಲ ಸರ್ವಿಸ್ ತುಂಬಾ ಚೆನ್ನಾಗಿದೆ. ಸೊ ಯಾರಿಗೂ ಇಷ್ಟೋಗ್ ಬೇಕಂದ್ರೆ, ಸಪೋಸ್ ಹೋಲ್ಸೇಲರ್ ಬೇಕಾ, ರಿಟೇಲ್ ಅಲ್ಲಿ ಬೇಕಾ, ಸೊ ಕೆಳಗಡೆ ಸಿಗತ್ತೆ. ಹೋಲ್ಸೇಲ್ ಬೇಕಂದ್ರೆ ಇಲ್ಲಿ ಫುಲ್ ಸೆಟಪ್ ಇರತ್ತೆ. ಎನಿ ಟೈಮ್ 1,000 ಪೀಸ್, 1,200 ಪೀಸ್ ನಮ್ಮ ಸ್ಟಾಕ್ ಅಲ್ಲಿ ಎನಿ ಟೈಮ್ ಇರತ್ತೆ. ಕಸ್ಟಮರ್ ಯಾವ್ದು ಬೇಕಾ, ಯಾವ ಮಾಡೆಲ್ ಬೇಕಾ, ಯಾವ ಕ್ಯಾಟಗರಿ ಬೇಕಾ, ಯಾವ ನಸರ್ ನಮ್ಮ ಪಕ್ಕ ರಿಯಲ್ಮಿ ತಗೊಂಡು ಯಾವ ಬೇಕಂದ್ರೆ ತಗೋಬಹುದು. ಆಮೇಲೆ ಇನ್ನೂ ಒಂದು ಎಲ್ಲಾ ಕಸ್ಟಮರ್ ಗೆ ದಯವಿಟ್ಟು ಒಂದು ಕೈಕೊಂಡು ರಿಕ್ವೆಸ್ಟ್ ಇದೆ. ತುಂಬಾ ಕಸ್ಟಮರ್ ಬೇಜಾರಾಗ್ಬಿಡ್ತಾರೆ, ಮಂಗಳವಾರ ಬರ್ತಾರೆ, ಮಂಗಳವಾರ ನಮ್ದು ರಜಾ ಇರತ್ತೆ. ಇನ್ನೊಂದ್ಸಲಿ ಹೇಳ್ತೀನಿ, ಮಂಗಳವಾರ ನಮ್ದು ಎವ್ರಿ ವೀಕ್ ಮಂಗಳವಾರ ರಜಾ ಇರತ್ತೆ. ಕಸ್ಟಮರ್ ದೂರಾಲೆಯಿಂದ ಬಂದ್ಬಿಟ್ಟು, ಸರ್ ನಾನು ದೂರಾಲೆಯಿಂದ ಬಂದಿದೆ, ನಾನೀಗ ಮತ್ತೆ ಇರಕ್ಕೆ ಆಗಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಸ್ಕೈಪ್ ಮಾಡೋದು ಬೇಡ, ಪೂರ್ತಿ ಕೇಳಿಸ್ಕೊಳ್ಳಿ. ಪೂರ್ತಿ ವಿಡಿಯೋ ಅಲ್ಲಿ ಇನ್ಫಾರ್ಮೇಶನ್ ಇರುತ್ತೆ. ಒಂದ್ಸಲಿ ಇನ್ನೊಂದ್ಸಲಿ ಸ್ಕೈಪ್ ಮಾಡಿದೆ ಅಂದ್ರೆ ಇನ್ನೊಂದ್ಸಲಿ ಪೂರ್ತಿ ಕೇಳಿಸ್ಕೊಡಿ. ಅದರಲ್ಲೇ ಜಾಸ್ತಿ ಹೋಲ್ಸೇಲ್ ಅವ್ರಿಗೆ ರಿಟೇಲ್ ಅವ್ರಿಗೆ ಕರೆಕ್ಟ್ ಇನ್ಫಾರ್ಮೇಶನ್ ಕೊಟ್ಟಿದೆ. ಸೊ ಇನ್ಮೇಲೆ ಏನ್ ಸ್ಟಾಕ್ ಬೇಕಂತ ಇಲ್ಲಿ ಸಿಗತ್ತೆ. ವೆಲ್ಕಮ್ ಅಂಡ್ ವೆಲ್ಕಮ್ ಟು JLM ಮೊಬೈಲ್ ಗ್ಯಾಲರಿ. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಪವನ್ ಸರ್ದು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಅನ್ ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಕಮೆಂಟ್ ಮಾಡಿ. ಇನ್ನೂ ಒಂದು ಪವನ್ ಸರ್ ವಿಡಿಯೋ ಅಲ್ಲಿ 1,00,000 ಕಮೆಂಟ್ ಬಂದಿದೆ ಅಂದ್ರೆ ಒಂದು ಗಿವ್ ಅವೇ ಇದೆ. ಸರ್ ಮುಂದೆ ಹೇಳ್ತೀನಿ, ಸರ್ ಹೇಳ್ತಾರೆ ಯಾವ ಕಸ್ಟಮರ್ ಗೆ ಇದೆ ಈ 1+8 ಗಿವ್ ಅವೇ ಇರುತ್ತೆ. 1+8 ಗಿವ್ ಅವೇ. 1,00,000 ಕಮೆಂಟ್ ಬರ್ಬೇಕು. 1,00,000 ಕಮೆಂಟ್ ಬಂದ್ರೆ ಈ 1+8 ನಾನು ಗಿವ್ ಅವೇ ಕೊಡ್ತೀನಿ. ಓಕೆ, ಸೂಪರ್. ಬಟ್ 1,00,000 ಕಮೆಂಟ್ ಬರ್ಲೇಬೇಕು. 1,00,000 ಕಮೆಂಟ್ ಮತ್ತೆ ಲೈಕ್ಸ್, ಲೈಕ್ಸ್ ಎರಡೂ ಬಂದ್ರೆ ಈ 1+8 ಪವನ್ ಸರ್ ಚೂಸ್ ಮಾಡ್ತಾರೆ, ಯಾವ ಕಸ್ಟಮರ್ ಚೂಸ್ ಮಾಡ್ತಾರೆ ಅದಕ್ಕೆ ಗಿವ್ ಅವೇ ಇದು ಇರುತ್ತೆ. ಓಕೆ ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್. ಅಂಡ್ ಕನೆಕ್ಟಿಂಗ್ ಟು JLM ಮೊಬೈಲ್ ಗ್ಯಾಲರಿ.